ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಏನು ಮಾಡಲಿಕ್ಕೆ ಸ್ಪೆಷಲ್ ಅಂತಂದ್ರೆ ಅಲ್ಲೇ ಪಾಕ್ ಅಂತಂದ್ರೆ ಏನು, ಇದನ್ನು ಯಾಕೆ ಮಾಡ್ಲಿಕತ್ತೀನಿ ಅದನ್ನು ಹೇಳ್ತೀನಿ ರೀ. ಫಸ್ಟ್ ಯಾಕಂತಂದ್ರೆ ಈಗ ನೋಡ್ರಿ ಮಳೆಗಾಲ ಸ್ಟಾರ್ಟ್ ಆಗಿದೆ. ದರೊಬ್ಬರನ್ನ ಯಾರು ನೋಡಿದ್ರು ಕೆಮ್ಮ ನೆಗಡಿ ಇದೇ ಬರಲಿ ಇರ್ತದೆ. ಕೆಮ್ಮ ನೆಗಡಿ ಹೆಚ್ಚಾದ್ರೆ ಮುಂದೆ ಜ್ವರ ಬರ್ತಾವ, ಒಂದಕ್ಕೊಂದು ಲಿಂಕ್. ಅದಕ್ಕೆ ಅದನ್ನು ನಾವು ಮನೆ ಒಳಗೆ ಮೊದಲು ಹಾಸ್ಪಿಟ್ಲಿಗೆ ಹೋಗೋಕ್ಕಿಂತ ಮುಂಚೆ ಮನೆ ಒಳಗೆ ಮಾಡ್ಕೊಂಡು ಅದನ್ನು ನಿವಾರಣೆ ಮಾಡೋಣ. ಅದಕ್ಕೆ ಏನು ಮಾಡ್ಬೇಕಂತಂದ್ರೆ ಅಲ್ಲೇ ಪಾಕ್ ಮಾಡ್ಲಿಕತ್ತೀನಿ. ಇದನ್ನು ನಾವು ಮುಂಜಾನೆ ಒಂದು ಸಂಜೆಗೆ ಒಂದು ಯಾವಾಗ ಒಂದು ಪೇಪರ್ ಮಟ್ಟಿಗತ್ತೆ ಬಾಯಾಗ ಹುಡುಗರಿಗಾಗಲಿ ನಮಗಾಗಲಿ ಇಟ್ಕೊಂಡ್ವಿ ಅಂದ್ರೆ ಅದು ಯಾವುದೇ ನೆಗಡಿ ಕೆಮ್ಮ ಜ್ವರ ಇವೇನೂ ಬರೋಂಗಿಲ್ಲ. ಅದನ್ನು ನಾನು ಮಾಡ್ಲಿಕತ್ತೀನಿ. ಹೆಂಗೆ ಮಾಡೋದು ಹೇಳ್ತೀನಿ ಬರ್ರಿ. ಇಲ್ಲಿ ನೋಡ್ರಿ, ಇದು ಜಿಂಜರ್, ಅಲ್ಲ ತೊಗೊಂಡಿನಿ ರೀ ನಾನು. ಇದ್ರ ಮೇಲಿನ ಸಿಪ್ಪೆಯನ್ನು ತೆಗಿಬೇಕು. ತೆಗೆದು ಅದನ್ನು ಹೆರ್ಕೊಂಡು ಎಷ್ಟಾಗಿರ್ತಾ ಅದೇ ಪ್ರಮಾಣದ ಬೆಲ್ಲವನ್ನು ತೊಗೊಳ್ಳೋದು. ಇವು ಎರಡೇ ಐಟಮ್ ರೀ. ಇದನ್ನು ಮಾಡಲಿಕ್ಕೆ ಹೆಂಗೆ ಮಾಡೋದು ಹೇಳ್ತೀನಿ ಬರ್ರಿ. ನೋಡ್ರಿ, ಇಲ್ಲಿ ನೋಡ್ರಿ, ಇದನ್ನು ನಾನು ಅನ್ನ ಹೆರ್ಕೊಂಡೀನಿ ರೀ. ಇದರಷ್ಟೇ ಬೆಲ್ಲನೂ ತೊಗೊಂಡಿನಿ, ಎರಡೂ ಸೇಮ್ ಅಳತಿ. ಈಗ ಏನು ಮಾಡೋಣ ಅಂತಂದ್ರೆ ಸ್ಟವ್ ಆನ್ ಮಾಡೋಣ. ಈ ಬೆಲ್ಲ ಏನು ತೊಗೊಂಡಿದ್ವಲ್ಲ ಅದನ್ನು ಹಾಕೋಣ. ಸ್ವಲ್ಪ ಬೆಲ್ಲವನ್ನು ಕರಗಿಸಿಕೊಳ್ಳೋಣ. ಈಗ ಇದು ಬೆಲ್ಲ ಫುಲ್ ಕರಗಿದ್ರಿ. ಈಗ ಇದು ಅಲ್ಲ ಹಾಕೋಣಂತ. ಎರಡನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 10 ನಿಮಿಷ ಇಷ್ಟೇ ಇದು ಕುದಿಲ್ರಿ. ಇದನ್ನು ಸಣ್ಣ ಉರಿ ಒಳಗೆ ಒಂದು 10 ನಿಮಿಷ ರೀ ಕುದಿಸ್ಕೋಬೇಕು. ಎಲ್ಲಿವರೆಗೆ ಕುದಿಸ್ಕೋಬೇಕಂದ್ರೆ ಇದ್ರೊಳಗೆ ನಾನು ನೀರದು ಏನೂ ಹಾಕಿಲ್ಲ. ಬೆಲ್ಲ ನೀರು ಬಿಟ್ಟಿರ್ತದೆ ಮತ್ತು ಅಲ್ಲ ಕೂಡ ನೀರು ಬಿಟ್ಟಿರ್ತದೆ. ಆ ನೀರು ಹೋಗುವವರೆಗೂ ಅಂದ್ರೆ ಒಂದು ಪಾಕದ ಎಳೆ ತೋರಿಸ್ತೇನೆ ನಿಮಗೆ ಯಾವ ಥರ ಅಂಥೇಳಿ. ನೋಡ್ರಿ, ಎಲ್ಲ ನೀರು ಹೆಂಗೆ ಕಡಿಮೆ ಆಗ್ಲಿರ್ತದೆ. ಈಗ ನೋಡ್ರಿ, ಎಲ್ಲ ನೀರು ಹೋಗ್ಯದ್ರಿ. ಈಗ ನಮ್ಗೆ ಗೊತ್ತಾಗ್ತದೆ ಇದು. ಮತ್ತು ಇನ್ನೊಂದು ಇಲ್ಲಿ ದಂಡಿಗೆ ಏನು ಇರ್ತದಲ್ರಿ, ಇದು ಗಟ್ಟಿ ಆದಂಗಿಲ್ಲ, ನಮ್ಗೆ ಗೊತ್ತಾಗ್ಬಿಡ್ತದೆ ಪಾಕ ಫುಲ್ ಹೋಗಿ ಇದು ಆಗ್ಯದ ಅಂಥೇಳಿ. ಇದನ್ನು ಈಗ ನಾವು ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಚ್ಚೀನಿ, ಹಚ್ಚಿ ಅದ್ರ ಮೇಲೆ ಹಾಕ್ತೀನಿ. ಹಿಂಗೆ ನೋಡ್ರಿ, ಇದೊಂದು 5-10 ನಿಮಿಷ ಆರಿದು. 5-10 ನಿಮಿಷ ಆರಿದ ಮೇಲೆ ಇದನ್ನು ಒಂದು ಚೌಕ ಆಕಾರದಲ್ಲಿ ಕೊರೆದುಕೊಳ್ಳೋಣ ಅಂತ. ಇದು ನೋಡ್ರಿ, ಈಗ ಬಿಸಿ ಇತ್ತಲ್ಲ ಆರೇದು. ಇದು ಆರಿದ ಮೇಲೆ ಸಣ್ಣ ಸಣ್ಣ ಗುಂಡುಗಳನ್ನಾಗಿ ಮಾಡ್ಲಿಕತ್ತೀನಿ. ಈಗ ಒಬ್ಬೊಬ್ರು ನೋಡಿರ್ತಾರೆ ಅಲ್ಲೇ ಪಾಕ್ ಅಂತಂದ್ರೆ ಬರ್ಫಿ ಟೈಪ್ ಇರ್ತಾವೆ. ಅವು ಸಕ್ರೆ ಯೂಸ್ ಮಾಡಿದ್ರೆ ಬರ್ಫಿ ಟೈಪ್ ಆಗ್ತಾವ್ರಿ. ಇದು ಬೆಲ್ಲ ಯೂಸ್ ಮಾಡಿದ್ರೆ ಹಿಂಗೆ ಸಣ್ಣ ಸಣ್ಣ ಗುಂಡುಗಳನ್ನಾಗಿ ಮಾಡಿ ದಿನ ಮುಂಜಾನೆ ಒಂದು ಕೆಮ್ಮ ನೆಗಡಿ ಕಫ ಬಂದವರು ಮಧ್ಯಾಹ್ನ ಸಂಜೆ ಒಂದೊಂದು ಹಾಕ್ಕೋಬೋದು ಬಾಯಿಯೊಳಗೆ. ಯಾಕಂದ್ರೆ ಸುಮ್ಮನೆ ದವಾಖಾನಿಗೆ ಹೋಗೋಕ್ಕಿಂತ ರೀ ಇದು ಹೋಮ್ ರೆಮಿಡಿ ಮಾಡೋದು ಚಲೋ ಅಂತ ಅನಿಸ್ತದೆ ನನಗೆ. ಎಲ್ಲರೂ ಇದನ್ನು ಮಾಡಿ ಇದರ ಉಪಯೋಗವನ್ನು ತಗೊಳ್ರಿ. ಇದು ಯಾಕೆ ನನ್ನ ತಲೆಯಾಗ ಬಂತಂತಂದ್ರೆ ರೀ, ಇದನ್ನು ನಮ್ಮ ಮಾವು ಮಾಡ್ತಾರೆ ರೀ. ನಮ್ಮ ಮನೆಯವರ ತಂದೆ ನಮ್ಮ ಮಾವ ಯಾವಾಗೂ ಮಾಡ್ತಾರೆ. ಬಟ್ ಅವರು ಸಕ್ರೆ ಯೂಸ್ ಮಾಡಿ ಬರ್ಫಿ ಮಾಡಿರ್ತಾರೆ ರೀ. ನಾ ಏನು ಮಾಡಿದೆ, ಸಕ್ರೆ ಯೂಸ್ ಮಾಡೋಂಗಿಲ್ಲಲ್ಲ, ಕಡಿಮೆ ಭಾಳ ರೇರ್ ಇದ್ರೆ ಅಷ್ಟೇ ಸಕ್ರೆ ಯೂಸ್ ಮಾಡಿರ್ತೀನಿ ರೀ. ಅದಕ್ಕೆ ಸಕ್ರೆ ಬೇಕೇ ಅಂತ ಅನ್ನೋದಕ್ಕೆ ಆದಷ್ಟು ನಾನು ಇದಕ್ಕೆ ಬೆಲ್ಲನೇ ಯೂಸ್ ಮಾಡೀನಿ. ಇದು ನಾನು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡೀನಿ. ಅದಕ್ಕೆ ಕಲರ್ ಹಿಂಗೆ ಚಂದ ಬಂದದ್ರಿ. ಇದು ನೀವು ಇದನ್ನು ಮಾಡಿ ಉಪಯೋಗ ಮಾಡ್ಕೊಳ್ರಿ. ಇದೇನು ಭಾಳ ಹೊತ್ತು ಹತ್ತಂಗಿಲ್ಲ ರೀ, 10 ನಿಮಿಷ ರೀ. ಭಾಳ ಅಂದ್ರೆ 10 ಬೇಡ 15 ನಿಮಿಷ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ,
ಮತ್ತು ಹೊಸದಾಗಿ ಯಾರು ನೋಡ್ಲಿಕತ್ತೀರಿ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಇದ್ರ ಉಪಯೋಗ ಅಂತ ತಗೋರಿ. ಪ್ಲೀಸ್ ಇದನ್ನು ಮಂದಿ ಸಲುವಾಗಿ ಎಲ್ಲರೂ ಒಂದು 15 ನಿಮಿಷ ಟೈಮ್ ಇಟ್ಕೊಂಡು ಇದು ಅಲ್ಲೇ ಪಾಕ್ ಮಾಡಿರಿ. ಯಾಕಂದ್ರೆ ಈಗ ಎಲ್ಲರಿಗೆ ನೋಡ್ರಿ ಮಳೆ ಭಯಂಕರ ಹತ್ತಿದೆ, ಎಲ್ಲರಿಗೆ ಕೆಮ್ಮ ನೆಗಡಿ ಎಲ್ರಿಗೂ ಬಂದದ. ಹಾಸ್ಪಿಟ್ಲಿಗೆ ಹೋಗಿ ದುಡ್ಡು ಹಾಕೋಕ್ಕಿಂತ ಇದನ್ನು ಮನೆಯೊಳಗೆ ಮಾಡಿ ನಾವು ನೀವು ಆರಾಮಾಗಿರೋಣ ಅಂತ ಹೇಳ್ತೀನಿ. ನಮಸ್ಕಾರ.